ನನ್ನ ಪಾತ್ರ ನೀವು ಮೂವಿಯಲ್ಲಿ ನೋಡಿ ನಿಮಗೆ ಅರ್ಥ ಆಗುತ್ತೆ ಎಕ್ಸಾಕ್ಟ್ಲಿ. ಟ್ರೈನರಲ್ಲಿ ಜಾಸ್ತಿ ದೇ ಕುಡ್ ನಾಟ್ ಶೋ ಬಿಕಾಸ್ ಇಟ್ ವಿಲ್ ರಿವೀಲ್ ದ ಲಾಟ್ ಆಫ್ ಥಿಂಗ್ಸ್. ಸೊ ಅದಕ್ಕೋಸ್ಕರ ಟ್ರೈಲರಲ್ಲಿ ಜಾಸ್ತಿ ತೋರಿಸಲಿಲ್ಲ. ಬಟ್ ಇನ್ ದ ಫಿಲ್ಮ್ ಯು ವಿಲ್ ಲವ್, ಯು ವಿಲ್ ಆಲ್ ಲವ್ ಲಕ್ಷ್ಮಿ. ಯಾರು ನೆನಪಾಗುತ್ತೆ? ಶ್ರೀಮನ್ನಾರಾಯಣ. ಓಕೆ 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 ಐ ಕ್ಯಾನ್ ರಿಲೇಟ್ ದಿಸ್ ಕ್ಯಾರೆಕ್ಟರ್ ಟು ಮೈ ಫಾದರ್ ಅಲಾಟ್. ಐ ಆಮ್ ಸೋ ಸಾರಿ ಟು ಸೇ, ಬಟ್ ಫನ್ ಲವಿಂಗ್, ಪ್ಲೇಫುಲ್, ಮಿಸ್ಚೀವಿಯಸ್, ರೊಮ್ಯಾಂಟಿಕ್. ಸೊ ದಟ್ಸ್ ವಾಟ್ ಐ ಹ್ಯಾವ್ ಸೀನ್ ಮೈ ಫಾದರ್ ಡೂಯಿಂಗ್. ಸೊ ಐ ಕ್ಯಾನ್ ಕನೆಕ್ಟ್ ವಿತ್ ಮೈ ಫಾದರ್. ಈ ಕ್ಯಾರೆಕ್ಟರ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಇಲ್ಲಿ ತನಕ ನಿಮ್ಮ ಸಿನಿಮಾ ನೋಡುವಾಗ ಪಬ್ಲಿಕ್ ಕ್ಯಾರೆಕ್ಟರ್ಸು ಅಂದರೆ ತುಂಬ ಗ್ಲಾಮರಸ್ ಆಗಿ ಕಾಣಿಸ್ಕೊಂಡಿದ್ದೀರಾ, ಇದು ಬೇರೆ ಥರನೇ ಶೇಡ್ ಇರುವಂಥ ಪಾತ್ರ, ಯಾಕೆ ನಿಮ್ಗೆ ಇಷ್ಟ ಆಯಿತು, ಯಾಕೆ ಬಿಟ್ಕೊಂಡ್ರಿ? ಬೇಡ ಹೇಳೋಕ್ಕೆ ಏನು ಪಾಯಿಂಟ್ಸೇ ಇಲ್ಲ ನನ್ನ ಹತ್ರ, ಯಾಕಂದರೆ ಸ್ಟೋರಿ ಎಷ್ಟು ಚೆನ್ನಾಗಿದೆ. ಫಸ್ಟ್ ಆ್ಯಂಡ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ಸ್ಟೋರಿ ಇನ್ ಎನಿ ಫಿಲ್ಮ್. ಸೊ ಸ್ಟೋರಿ ನನಗೆ ಇಷ್ಟ, ತುಂಬ ಇಷ್ಟ ಆಯಿತು. ದೆನ್ ಕಮ್ಸ್ ಮೈ ಕ್ಯಾರೆಕ್ಟರ್ ಆ್ಯಂಡ್ ನನ್ನ ಪಾತ್ರ. ನನಗೆ ಇವತ್ತುವರೆಗೂ ಮಾಡಿರೋದು ಎಲ್ಲ ಫಿಲ್ಮ್ಸಲ್ಲಿ ಈ ಫಿಲ್ಮಲ್ಲಿ ತುಂಬ ತುಂಬ ಡಿಫ್ರೆಂಟ್ ಇದೆ. ಆ್ಯಂಡ್ ದ್ಯಾಟ್ಸ್ ವಾಟ್ ಇಸ್ ದ ಫಸ್ಟ್ ಥಿಂಗ್ ಫಾರ್ ಮೀ ಟು ಅಟ್ರ್ಯಾಕ್ಟ್, ಬಿಕಾಸ್ ಫಾರ್ ಎನ್ ಆ್ಯಕ್ಟರ್, ಆ್ಯನ್ ಆ್ಯಕ್ಟರ್ಗೆ ಬರೀ ಒಂದೇ ಥರ ಕ್ಯಾರೆಕ್ಟರ್ ಮಾಡಬಾರ್ದು ಎನಿ ಆ್ಯಕ್ಟರ್. ಸೊ ಪ್ರತಿ ಫಿಲ್ಮಲ್ಲಿ ಬೇರೆ ಬೇರೆ ಥರ ಕ್ಯಾರೆಕ್ಟರ್ ಮಾಡಬೇಕು. ಸೊ ಐ ಥಿಂಕ್ ದಿಸ್ ಫಿಲ್ಮ್ ಗಿವ್ಸ್ ಮೀ ಅ ಲಾಟ್ ಆಫ್ ಸ್ಕೋಪ್ ಟು ಆ್ಯಕ್ಟ್ ಆ್ಯಂಡ್ ಆಡಿಯನ್ಸ್ ಟು ಸೀ ಮೀ ಇನ್ ಅ ಡಿಫ್ರೆಂಟ್ ವೇ. ಏನೋ ಬರೀ ಗ್ಲಾಮರಸ್ ರೋಲ್ ಇಲ್ಲ, ಬರೀ ಓವರ್ ಏನೋ ಬಬ್ಲಿ, ಓವರ್ ಎಕ್ಸ್ಪ್ರೆಸಿವ್ ರೋಲ್ ಇಲ್ಲ, ತುಂಬ ಸೊಫೆಸ್ಟಿಕೇಟೆಡ್ ರೋಲ್ ಇದೆ. ಜರ್ನಲಿಸ್ಟ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ನಾನು. ಸೊ ಐ ಥಿಂಕ್ ದ್ಯಾಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಟು ಪ್ಲೇ ಡಿಫ್ರೆಂಟ್ ಕ್ಯಾರೆಕ್ಟರ್ ಇನ್ ಎವ್ರಿ ಫಿಲ್ಮ್. ಸಾಂಗ್ ಇದೆ ಬಟ್ ನಿಮಗೆ ಆ ರೆಗ್ಯುಲರ್ ರೊಮ್ಯಾನ್ಸ್ ಸಿಗಲ್ಲ ನಿಮಗೆ ಈ ಫಿಲ್ಮಲ್ಲಿ. ಇಟ್ಸ್ ಅ ಹಿಡನ್ ರೊಮ್ಯಾನ್ಸ್ ಬಿಟ್ವೀನ್ ಲಾಟ್ ಆಫ್ ಫೈಟ್ಸ್, ಮೇ ಬಿ ಲಾಟ್ ಆಫ್ ನಾಟ್ ಲಾಟ್ ಆಫ್ ಫೈಟ್ಸ್ ಬಟ್ ಇಟ್ಸ್ ಅ ಹಿಡನ್ ರೊಮ್ಯಾನ್ಸ್ ವಿಚ್ ಪೀಪಲ್ ಎಂಜಾಯ್ ಸಬ್ ಕಾನ್ಷಿಯಸ್ಲಿ. ಸೊ ಆ ಥರ ರೊಮ್ಯಾನ್ಸ್ ಇದೆ ಆ ಫಿಲ್ಮಲ್ಲಿ. ಇದು ಎಷ್ಟು ವರ್ಷ ನಾನು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದೀನಿ, ಐ ಥಿಂಕ್ ದಿಸ್ ಇಸ್ ದ ಫ್ರೂಟ್ ಆಫ್ ದ್ಯಾಟ್. ಆ್ಯಂಡ್ ಫೈನಲಿ ಐ ವಿಲ್ ಬಿ ಅ ಪಾರ್ಟ್ ಆಫ್ 5 ಡಿಫ್ರೆಂಟ್ ಲ್ಯಾಂಗ್ವೇಜಸ್, ವಿಚ್ ಹ್ಯಾಸ್ ಬೀನ್ ಮೈ ಡ್ರೀಮ್ ಆಲ್ವೇಸ್. ಆ್ಯಂಡ್ ದಿಸ್ ಹ್ಯಾಸ್ ದಿಸ್ ಇದು ಕನ್ನಡ ಸಿನಿಮಾಗಿಂತ ಯುನೋ ಇಟ್ ಹ್ಯಾಸ್ ಬಿಕಮ್ ಟ್ರೂ. ಇದು ಇನ್ನೂ ಜಾಸ್ತಿ ನನಗೆ ಖುಷಿ ಆಗ್ತಾ ಇದೆ, ಬಿಕಾಸ್ ಕನ್ನಡ ಸಿನಿಮಾ ಹ್ಯಾಸ್ ಆಲ್ವೇಸ್ ಲವ್ ಮೀ ಅ ಲಾಟ್ ಆ್ಯಂಡ್ ಐ ಕೆನಾಟ್ ಎಕ್ಸ್ಪ್ರೆಸ್ ಇಟ್ ಇನ್ ವರ್ಡ್ಸ್ ಆ್ಯಂಡ್ ಇಟ್ ಈಸ್ ಹ್ಯಾಪನಿಂಗ್ ಥ್ರೂ ಕನ್ನಡ. ಇದು ನನಗೆ ತುಂಬ ತುಂಬ ಖುಷಿ. ಹಾಂ, ಓ ಎಷ್ಟು ಲ್ಯಾಂಗ್ವೇಜಲ್ಲಿ ಡಬ್ ಮಾಡಿದ್ದೀನಿ, ಕನ್ನಡ ಆ್ಯಂಡ್ ಹಿಂದಿ. ಸೊ ಐ ವಾಂಟ್ ಟು ಡಬ್ ಫಾರ್ ತೆಲುಗು ಆಲ್ಸೋ, ಬಟ್ ವಿ ಆರ್ ಲ್ಯಾಕಿಂಗ್ ಟೈಮ್. ಸೊ ಡಬ್ಬಿಂಗ್ ಆರ್ಟಿಸ್ಟ್ ಇಸ್ ಎನಿ ಡೇ ಫಾಸ್ಟರ್ ದೆನ್ ಮೀ, ಐ ಆಮ್ ಅ ನ್ಯೂ ಕಮರ್. ಸೊ ದೇ ಹ್ಯಾವ್ ಮೇಡ್ ಅ ಡಬ್ಬಿಂಗ್ ಆರ್ಟಿಸ್ಟ್ ಡಬ್ ಫಾರ್ ಮೀ ಇನ್ ತೆಲುಗು, ಬಟ್ ಕನ್ನಡ ಆ್ಯಂಡ್ ಹಿಂದಿ ಐ ಹ್ಯಾವ್ ಗಿವನ್ ಮೈ ಟೈಮ್ ಆ್ಯಂಡ್ ಲಾಟ್ ಆಫ್ ಎಫರ್ಟ್. ಐ ಹೋಪ್ ನಿಮಗೆ ಇಷ್ಟ ಆಗಬೇಕು. ಲೆಟ್ಸ್ ಸಿ. ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇದ್ದೀನಿ ರಕ್ಷಿತ್ ಜೊತೆ, ಆ್ಯಂಡ್ ತುಂಬ ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ರಕ್ಷಿತ್ ಬೀಂಗ್ ಅ ಡಿರೆಕ್ಟರ್, ಆ್ಯಕ್ಟರ್, ಪ್ರೊಡ್ಯೂಸರ್, ಅವ್ರಿಗೆ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆ ಗೊತ್ತು. ಎಲ್ಲ ಆರ್ಟಿಸ್ಟ್ಸ್ ಹೇಗೆ ಫೀಲ್ ಮಾಡ್ತಾರೆ ಸೆಟ್ಟಲ್ಲಿ, ಎಷ್ಟು ಟೈಮ್ ಕೊಡ್ತಾರೆ, ಅದನ್ನು ವ್ಯಾಲ್ಯೂ ಅವ್ರಿಗೆ ಗೊತ್ತು. ಸೊ ಐ ಥಿಂಕ್ ದ್ಯಾಟ್ ಮೇಡ್ ಮೈ ಜಾಬ್ ಲಿಟ್ಲ್ ಈಸಿಯರ್ ಆ್ಯಂಡ್ ಐ ವಾಸ್ ವೆರಿ ವೆರಿ ಕಂಫರ್ಟಬಲ್ ಆನ್ ದ ಸೆಟ್, ಬಿಕಾಸ್ ಬರೀ ರಕ್ಷಿತ್ ಅಲ್ಲ, ಐ ಥಿಂಕ್ ದ ಎಂಟೈರ್ ಟೀಮ್, ಪುಷ್ಕರ್, ಸಚಿನ್, ರಕ್ಷಿತ್, ದ ರೈಟರ್ಸ್, ಕೋ ಆ್ಯಕ್ಟರ್ಸ್, ಐ ಥಿಂಕ್ ದಿಸ್ ಇಸ್ ಅ ಡ್ರೀಮ್ ಟೀಮ್ ಫಾರ್ ಮೀ. ಸ್ಕ್ರೀನ್ ಸ್ಪೇಸ್ ಎಷ್ಟಿದೆ? ಇದೆ ಆಲ್ಮೋಸ್ಟ್, ಐ ಆಮ್ ದೇರ್ ಆಲ್ ಸಮ್ವೇರ್ ಹಿಯರ್ ದೇರ್ ಎವ್ರಿವೇರ್ ಲಿಟಲ್ ಬಿಟ್. ಫುಲ್ ಫಿಲ್ಮಲ್ಲಿ ನನ್ನ ಪಾತ್ರ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಫುಲ್ ಫಿಲ್ಮಲ್ಲಿ ನಾನು ಇಲ್ಲ ಅಂದರೆ ಕೂಡ ಇರ್ತೀನಿ ಅಲ್ಲಿ. ಸೊ ಐ ಥಿಂಕ್ ಯಾ, ದಟ್ಸ್ ಇಂಪಾರ್ಟೆಂಟ್. ನೋ, ಅರು ಹ್ಯಾಸ್ ಡಿಸೈನ್ ದ ಕಾಸ್ಟ್ಯೂಮ್ಸ್, ಬಿಕಾಸ್ ಒಂಥರ ಪ್ಯಾಟರ್ನ್ ಫಾಲೋ ಮಾಡಬೇಕು ಈ ಫಿಲ್ಮಲ್ಲಿ, ಮಾಡಬೇಕಾಗಿದ್ದು.
So they have fixed only Aru for all the costumes, and I think that has worked a lot. That has worked really well on the screen because it goes in 80s, and I don't think I can design 80s costumes. Illa, the best part. Trust me, that is the best part in the entire cinema, because 15 minutes munche bandre saaku set alli, not 1 hour, no makeup, no nothing, but it's bari jade aagbeku bindi aagbeku and saaku. So I think that is one of the best part about this film. English alli So finally the trailer has been released, which we have been waiting since last almost 1 year. Finally we'll release the trailer and we'll see the response. I just hope people love the trailer as much as we do. 3 years of hard work we could not sum up in 4 minutes, but I just hope people love it. Thank you. Okay.